ಹಲೋ ನಮಸ್ಕಾರ, ಸಾಕ್ಷಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಮುದಾವರ್ ದೊಡ್ಡಿಗೆ ನಮ್ಮ ಜೊತೆ ಇದ್ದಾರೆ. ಸರಿ, ಮುಂದಿನ ಅರ್ಧ ಗಂಟೆಗಳ ಕಾಲ ಸಾಕ್ಷಿ ನ್ಯೂಸ್ನಲ್ಲಿ ವಿವಿಧ ಸುದ್ದಿಗಳ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಮಾಡ್ತೀವಿ. ಮೊದಲಿಗೆ ಹೆಡ್ಲೈನ್ಸ್. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕಾರು ಅಪಘಾತ. ದರ್ಶನ್ ಬಲಗೈಗೆ ಗಂಭೀರ ಗಾಯ. ಹಿರಿಯ ನಟ ದೇವರಾಜ್ ಪ್ರಜ್ವಲ್ ದೇವರಾಜ್ಗೂ ಗಾಯ. ಮೈಸೂರು ಬಳಿ ಘಟನೆ. ಉಚ್ಚಂಗಿ ದುರ್ಗದಲ್ಲಿ ಸ್ಕೌಟ್ಸ್ ಗೈಡ್ಸ್ನ ಚಾರಣ ಶಿಬಿರ. ದಾವಣಗೆರೆ ಸರ್ಕಾರಿ ಪ್ರಥಮ ದರ್ಜೆ ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಭಾಗಿ. ಪ್ರಕೃತಿಯ ವೈಭವವನ್ನು ಕಣ್ತುಂಬಿಕೊಂಡ ನೂರಾರು ವಿದ್ಯಾರ್ಥಿಗಳು. ದಾವಣಗೆರೆಯ ರಾಷ್ಟ್ರೀಯ ಹೆದ್ದಾರಿ 4 ಕಾರು ಅಪಘಾತ. ನಗರದ ಬಿಸಿಎ ವಿದ್ಯಾರ್ಥಿ ಕಾರ್ತಿಕ್ ಸಾವು, ಟೈರ್ ಸ್ಫೋಟಗೊಂಡು ನಡೆದ ಅಪಘಾತ. ದೇಶಾದ್ಯಂತ ಎನ್ಎಸ್ಎಸ್ ದಿನಾಚರಣೆ. ದಾವಣಗೆರೆಯ ಬಿಎಸ್ಸಿ ಕಾಲೇಜಿನಲ್ಲಿ ಜೀವನ ಕೌಶಲ್ಯ ತರಬೇತಿ. ಯುವಶಕ್ತಿ ನಿರ್ಮಾಣಕ್ಕೆ ಕರೆ. ಹರಪ್ಪನಹಳ್ಳಿಯ ಕಡತಿ ಗ್ರಾಮದಲ್ಲಿ ಪ್ರತ್ಯಕ್ಷವಾದ ಚಿರತೆ. ರೈತರ ಕೂಗಾಟಕ್ಕೆ ಬೆದರಿ ಮರಿಯನ್ನ ಬಿಟ್ಟು ಪರಾರಿ. ಗ್ರಾಮಸ್ಥರಲ್ಲಿ ಮೂಡಿದ ಆತಂಕ. ಮೊದಲ ಸುದ್ದಿ ಸಾಕ್ಷಿ ನ್ಯೂಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ರ ಕಾರು ಅಪಘಾತಕ್ಕೀಡಾಗಿದೆ. ನಿನ್ನೆ ತಾನೇ ಸ್ಯಾಂಡಲ್ವುಡ್ ನ ಮತ್ತೊಬ್ಬ ನಟ ದುನಿಯಾ ವಿಜಯ್ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಪಹರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಅರೆಸ್ಟ್ ಆಗಿದ್ದಾರೆ, ಎಫ್ಐಆರ್ ಆಗಿದೆ ಅವರ ಮೇಲೆ. ಈಗ ತಾನೇ ಅವರ ಒಂದು ಬೇಲ್ಗೆ ಸಂಬಂಧಪಟ್ಟಂತೆ ವಿಚಾರಣೆ ನಡೀತಾ ಇದೆ. ಮತ್ತೊಂದು ಸ್ಯಾಂಡಲ್ವುಡ್ಗೆ ಮತ್ತೊಂದು ಸ್ವಲ್ಪ ಆಘಾತ ಆಗಿದೆ. ಇವತ್ತು ನಟ ದರ್ಶನ್ ರವರು ಅಪಘಾತಕ್ಕೀಡಾಗಿ ಇವತ್ತು ಅವರಿಗೆ ಶಸ್ತ್ರಚಿಕಿತ್ಸೆ ಕೂಡ ಆಗಿದೆ ಮೈಸೂರಿನಲ್ಲಿ. ಸೊ ಆ ಸುದ್ದಿ ಏನು ಅಂತ ನೋಡೋಣ. ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಪ್ರಯಾಣಿಸ್ತಾ ಇದ್ದ ಕಾರು ಅಪಘಾತಕ್ಕೀಡಾಗಿದೆ. ನಿನ್ನೆ ರಾತ್ರಿ ಸುರಿದ ಭಾರಿ ಮಳೆಯಿಂದ ಮೈಸೂರು ಬಳಿ ಕಾರು ಸ್ಕಿಡ್ ಆದ ಪರಿಣಾಮ ಈ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ನಟ ದರ್ಶನ್ ರ ಬಲಗೈಗೆ ಗಂಭೀರವಾದ ಪೆಟ್ಟಾಗಿದ್ದು, ಹಿರಿಯ ನಟ ದೇವರಾಜ್ ಹಾಗೂ ಪ್ರಜ್ವಲ್ ದೇವರಾಜರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇವರು ಸದ್ಯ ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿದ ಕಾರು ಮೈಸೂರು ಹಿನಕಲ್ ರಿಂಗ್ ರಸ್ತೆಯ ಬಳಿ ಅಪಘಾತಕ್ಕೀಡಾಗಿದೆ. ನಟ ದರ್ಶನ್ ಬಲಗೈಗೆ ಗಂಭೀರವಾದ ಪೆಟ್ಟಾಗಿದ್ದು, ಹಿರಿಯ ನಟ ದೇವರಾಜ್ ಎದೆಯ ಭಾಗಕ್ಕೆ, ಪ್ರಜ್ವಲ್ ದೇವರಾಜ್ ಅವರ ಕುತ್ತಿಗೆಗೆ ಗಾಯಗಳಾಗಿವೆ. ಇವರೆಲ್ಲರನ್ನು ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ಸೇರಿಸಲಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ದರ್ಶನ್ ಅವರ ಬಲಗೈ ಮೂಳೆ ಮುರಿದು ಹೋಗಿದ್ದರಿಂದ ಸತತ 1.5 ಗಂಟೆಗಳ ಕಾಲ ತುರ್ತು ಆಪರೇಷನ್ ನಡೆಸಲಾಗಿದೆ. ಆಪರೇಷನ್ ಯಶಸ್ವಿಯಾಗಿದ್ದು, ದರ್ಶನ್ ಅವರನ್ನು ನಿಗಾ ಘಟಕದಲ್ಲಿ ಇರಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈಗಾಗಲೇ ಆಸ್ಪತ್ರೆಗೆ ವಿಜಯಲಕ್ಷ್ಮೀ ದರ್ಶನ್, ದಿನಕರ ತೂಗುದೀಪ, ಸೃಜನ್ ಲೋಕೇಶ್ ಸೇರಿದಂತೆ ದೇವರಾಜ್ ಕುಟುಂಬದವರು ಕೂಡ ಆಗಮಿಸಿದ್ದಾರೆ. ನಟ ದೇವರಾಜ್ ಅವರ ಕೈಬೆರಳಿಗೂ ಚಿಕಿತ್ಸೆ ನೀಡಲಾಗಿದೆ. ದರ್ಶನ್ ಅವರ ಕಾರು ಅಪಘಾತಕ್ಕೀಡಾಗಿದ್ದು ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಆದರೆ ಯಾರೊಬ್ಬರು ಅಪಘಾತಕ್ಕೆ ನಿಖರವಾದ ಕಾರಣ ಏನೆಂಬುದನ್ನು ಹೇಳದೇ ಇರುವುದು ಅನುಮಾನಕ್ಕೆ ಕಾರಣವಾಗಿದೆ. ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಗೆ ಭೇಟಿ ನೀಡಿದ ಎನ್ಆರ್ ಠಾಣೆ ಪೊಲೀಸರು ಈ ಪ್ರಕರಣದ ಕುರಿತು ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಅಪಘಾತ ಸಂಭವಿಸಿದ ಬಗ್ಗೆ ಇದುವರೆಗೆ ಯಾವುದೇ ದೂರು ದಾಖಲಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ಆಗಮಿಸಿ ಮಾಹಿತಿ ಕಲೆ ಹಾಕುತ್ತಿರುವ ಪೊಲೀಸರು ಆಸ್ಪತ್ರೆಗೆ ಒಂದು ತುಕಡಿ ಪೊಲೀಸರನ್ನು ನಿಯೋಜನೆ ಮಾಡಿದ್ದಾರೆ. ಅಭಿಮಾನಿಗಳು ಆಸ್ಪತ್ರೆಯ ಮುಂದೆ ಜಮಾಯಿಸುವ ಸಾಧ್ಯತೆ ಇರುವುದರಿಂದ ಪೊಲೀಸರು ಈ ವ್ಯವಸ್ಥೆ ಮಾಡಿದ್ದಾರೆ. ನ್ಯೂಸ್ ಬ್ಯೂರೋ, ಸಾಕ್ಷಿ ಟಿವಿ. ಸರ್, ಈಗ ಒಂದು ಪ್ರಶ್ನೆ ಏನಂತ ಅಂದ್ರೆ, ಈ ಅಪಘಾತಕ್ಕೀಡಾದಂತ ಒಂದು ಕಾರು ಸ್ವಲ್ಪ ಹೊತ್ತಿನ ಕಾಲ ನಾಪತ್ತೆ ಆಗಿತ್ತು. ಈ ಒಂದು ನಾಪತ್ತೆ ಆದಂತ ಘಟನೆ ಒಂದು ಬಹಳಷ್ಟು ಅನುಮಾನಗಳಿಗೆ ಒಂದು ಆಸ್ಪದ ಆಗಿದೆ. ಇದೊಂದು ಅಪಘಾತ, ಒಂದು ವಿಚಿತ್ರವಾದಂತ ಒಂದು ವಿಚಿತ್ರವಾಗಿ ನಡೆದಿದೆ. ಏನ್ ನಡೀತಾ ಇದೆ ಗೊತ್ತಲ್ಲ, ಬಟ್ ಮೀಡಿಯಾದಲ್ಲಿ ಬರ್ತಾ ಇರತಕ್ಕಂತ ಒಂದು ಸುದ್ದಿ ಮತ್ತೆ ನಮ್ಮ ಒಂದು ಪತ್ರಕರ್ತರ ಒಂದು ಮಾಹಿತಿಯ ಪ್ರಕಾರ ಒಂದು ಸಾಧ್ಯತೆ ಇದೆ, ಡ್ರಿಂಕ್ ಅಂಡ್ ಡ್ರೈವ್. ಯಾಕಂದ್ರೆ ನಟ ಸಾಮಾನ್ಯವಾಗಿ ಕುಡಿದ ಮತ್ತಿನಲ್ಲಿ ಚಾಲನೆ ಮಾಡಿ ಅಪಘಾತಕ್ಕೀಡಾದ ಒಂದು ಸುದ್ದಿ ವ್ಯತಿರಿಕ್ತವಾದ ಪರಿಣಾಮ ಬೀರುತ್ತೆ ಅಂತ. ಈಗ ನೋಡಿ, ನಿನ್ನೆ ದಿನಯಾ ವಿಜಯ್ ಅವರು ಅರೆಸ್ಟ್ ಆದರು, ಅವ್ರ ಮೇಲೆ ಯಾಕೆ ಫಿಲ್ಮ್ ಚೇಂಬರ್ ಒಂದು ಬಹಿಷ್ಕಾರ ಹಾಕಬಾರದು ಅಂತ ಹೇಳಿ ಪಾನಿಪುರಿ ಕಿಟ್ಟಿ ಅವರು ವಾದ ಮಂಡಿಸಿದ್ರು. ಫಿಲ್ಮ್ ಚೇಂಬರ್ಗೆ ಮರ್ಜಿ ಸಲ್ಲಿಸಿದ್ರು. ಫಿಲ್ಮ್ ಚೇಂಬರ್ ಹೇಳ್ತು ಇದು ಅವರ ವೈಯಕ್ತಿಕ ವಿಚಾರ, ಹಾಗಾಗಿ ನಾವು ಇದರಲ್ಲೇ ನಾವು ಹಸ್ತಕ್ಷೇಪ ಮಾಡೋದಿಲ್ಲ. ಅದು ಮುಂದೆ ನಾವು ಅವರು ಈಗ ಸ್ಯಾಂಡಲ್ವುಡ್ ನಲ್ಲಿ ಸುಮಾರು ಸಿನಿಮಾಗಳಿದೆ. ಈಗ ದರ್ಶನ್ ಕೂಡ 2 ಬಹಳ ಬಹಳ ದೊಡ್ಡ ಬಜೆಟ್ನ ಚಿತ್ರಗಳು, ಒಂದು ವೀರ ಮದಕರಿ ನಾಯಕ ಮತ್ತೆ ಒಡೆಯ.
ದೊಡ್ಡ ಬ್ಯಾನರ್ ಚಿತ್ರಗಳು ನಿರ್ಮಾಣ ಆಗ್ತವೆ. 2 ತಿಂಗಳ ಕಾಲ ಅವರು ರೆಸ್ಟ್ ತಗೋಬೇಕು ಅಂತ ಹೇಳಿದ್ದಾರೆ, ಶಸ್ತ್ರಚಿಕಿತ್ಸೆ ಮುಗಿದಿದೆ. ಬಟ್ ಎಲ್ಲೋ ಒಂದ್ ಕಡೆ ವಿಚಾರಣೆ ನಂತರ ಇದು ಏನು ಅಂತ ಗೊತ್ತಾಗುತ್ತೆ ಸತ್ಯಾಂಶ ಹೊರಗೆ. ಇದು ಈಗ ಸಿನಿಮಾಗೂ ತುಂಬಾನೇ ಪೆಟ್ಟು ಬಿದ್ದಂತೆ ಆಗಿದೆ. 2 ತಿಂಗಳ ಕಾಲ ಸಿನಿಮಾ ಒಟ್ಟು ದುನಿಯಾ ವಿಜಯದ ಒಟ್ಟು 4 ಸಿನಿಮಾಗಳು ಮತ್ತೆ ದರ್ಶನ್ ರವರದು 2-3 ಸಿನಿಮಾಗಳು 2 ತಿಂಗಳ ಕಾಲ ಸದ್ಯ ದರ್ಶನ್ ವಿಚಾರದಲ್ಲಿ 2 ತಿಂಗಳ ಕಾಲ ಅದಕ್ಕೆ ರೆಸ್ಟ್ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಲಾಸ್ ಆಗುತ್ತೆ ಇಂಡಸ್ಟ್ರಿಗೆ. ಖಂಡಿತ. ಈಗ ಮತ್ತೊಂದು ಸುದ್ದಿ, ದಾವಣಗೆರೆ ಸ್ಮಾರ್ಟ್ ಸಿಟಿಯಲ್ಲಿ ದಾವಣಗೆರೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲದಲ್ಲಿ ಸ್ಕೌಟ್ಸ್ ಗೈಡ್ಸ್ ವತಿಯಿಂದ ಒಂದು ಪ್ರಕೃತಿ ವೀಕ್ಷಣೆ ಮತ್ತೆ ಒಂದು ಟ್ರೆಕ್ಕಿಂಗ್ ಒಂದು ಶಿಬಿರ ನಡೀತು. ಆ ಚಾರಣ ಶಿಬಿರದ ಬಗ್ಗೆ ಒಂದು ಸುದ್ದಿ ಇದೆ, ಸುದ್ದಿ ಏನಂತ ನೋಡ್ಕೊಂಡು. ವಿದ್ಯಾರ್ಥಿಗಳಲ್ಲಿ ಉತ್ತಮ ಸಮಾಜವನ್ನು ಕಟ್ಟುವ ಮನೋಭಾವವನ್ನು ಮತ್ತು ಪರಿಸರ ಜಾಗೃತಿ ಮೂಡಿಸುವ ಉದ್ದೇಶದಿಂದ ದಾವಣಗೆರೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದ ವಿದ್ಯಾರ್ಥಿಗಳಿಗೆ ಸ್ಕೌಟ್ಸ್ ಮತ್ತು ಗೈಡ್ಸ್ ವತಿಯಿಂದ ಪ್ರಕೃತಿ ವೀಕ್ಷಣೆ ಮತ್ತು ಚಾರಣ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಈ ವೇಳೆ 100 ವಿದ್ಯಾರ್ಥಿಗಳು ಚಾರಣದಲ್ಲಿ ಭಾಗವಹಿಸಿ ಪ್ರಕೃತಿ ವೈಭವ ಸವಿದು ಸಂಭ್ರಮಿಸಿದರು. ಸ್ಕೌಟ್ಸ್ ಮತ್ತು ಗೈಡ್ಸ್, ಇದು ಸುಶಿಕ್ಷಿತ ಹಾಗೂ ಶಿಸ್ತಿನಿಂದ ಮಕ್ಕಳು ಜೀವಿಸಲು ಸಹಕಾರಿಯಾಗುವ ಜೊತೆಗೆ ಸ್ವಾವಲಂಬನೆಯ ಬದುಕು ನಡೆಸಲು ಅನುಕೂಲವಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಉನ್ನತ ವಿದ್ಯಾಭ್ಯಾಸ ಪಡೆದು ಸಮಾಜದಲ್ಲಿ ಇರುವ ಎಲ್ಲರಿಗೂ ಸಹಾಯ ಮಾಡುವ ಜೊತೆಗೆ ಒಟ್ಟಾಗಿ ಬದುಕು ನಡೆಸಬೇಕು ಎಂದು ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷೆ ರಶ್ಮಿ ರಾಜಪ್ಪ ತಿಳಿಸಿದರು. ಅವರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರ ದಾವಣಗೆರೆ ಹಾಗೂ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ದಾವಣಗೆರೆ ಇವರ ಸಹಯೋಗದಲ್ಲಿ ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿ ದುರ್ಗದಲ್ಲಿ ನಡೆದ ಸ್ಕೌಟ್ಸ್ ಅಂಡ್ ಗೈಡ್ಸ್ ಪ್ರಕೃತಿ ವೀಕ್ಷಣೆ ಮತ್ತು ಚಾರಣ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಅಲ್ಲದೆ ಶಾಲೆಯ ಮಕ್ಕಳಿಗೆ ಪಾಠ ಮಾಡಿದ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ, ಚಾರಣವು ಒಂದು ಹವ್ಯಾಸವಾಗಿದ್ದು ಇದರಲ್ಲಿ ಬೆಟ್ಟ ಗುಡ್ಡ ಹತ್ತುವುದು ಒಂದು ಸ್ಫೂರ್ತಿಯನ್ನು ಕೊಡುತ್ತದೆ. ದೈಹಿಕ ಶಕ್ತಿ ಉಪಯೋಗವಾಗುವುದರಿಂದ ಆರೋಗ್ಯಯುತವಾಗಿಯೂ ಜೀವನ ನಡೆಸಲು ಸಾಧ್ಯ ಎಂದರು. ಅಲ್ಲದೆ ಮಕ್ಕಳಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದಾಗ ಮಕ್ಕಳು ಉತ್ಸುಕರಾಗಿ ಉತ್ತರಿಸಿದರು. ವಿವೇಕಾನಂದ ರೋವರ್ಸ್ ಕ್ರೇವ್ ಮತ್ತು ಶ್ರೀಮತಿ ಕಲ್ಪನಾ ಚಾವ್ಲಾ ರೇಂಜರ್ಸ್ ತಂಡದಿಂದ ಪ್ರಕೃತಿ ವೀಕ್ಷಣೆ ಮತ್ತು ಚಾರಣ ಶಿಬಿರ ನಡೆಯಿತು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರದ ವಿದ್ಯಾರ್ಥಿಗಳು ಭಾಗವಹಿಸಿದರು. ವಿದ್ಯಾರ್ಥಿಗಳು ಅಣಜಿಯ ಕ್ರಾಸ್ನಿಂದ ಚಟ್ನಿಹಳ್ಳಿಯ ಗುಡ್ಡವನ್ನು ಹತ್ತಿ ನಂತರ ಉಚ್ಚಂಗಿದುರ್ಗದ ಪ್ರಾಚೀನ ಕಾಲದ ಕೋಟೆ, ಗುಡ್ಡ ಹಾಗೂ ಪ್ರಕೃತಿಯ ಬಗ್ಗೆ ಅಧ್ಯಯನ ನಡೆಸಿದರು. ಒಟ್ಟಾರೆಯಾಗಿ ಆಧುನಿಕ ಜೀವನ ಶೈಲಿಯಲ್ಲಿ ಮೊಬೈಲ್ ಮತ್ತು ಕಂಪ್ಯೂಟರ್ನ ಆಕರ್ಷಣೆ ಹೆಚ್ಚಾಗಿ ಪ್ರಕೃತಿ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಕಡಿಮೆ ಇರುತ್ತದೆ. ಎಲ್ಲ ಕಾಲೇಜುಗಳು ಇಂತಹ ಪ್ರಕೃತಿ ಚಾರಣಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಪ್ರಕೃತಿಯ ಅರಿವು ಮೂಡಿಸಬೇಕಿದೆ. ಈ ವೇಳೆ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷೆ ರಶ್ಮಿ ರಾಜಪ್ಪ, ತಾಲೂಕು ಪಂಚಾಯಿತಿ ಸದಸ್ಯ ಕೆಂಚನಗೌಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುರುಡಿ ಗಂಗಮ್ಮ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಾಕ್ಷಿ ನ್ಯೂಸ್, ಉಚ್ಚಂಗಿದುರ್ಗ. ನಿನ್ನೆ ದಾವಣಗೆರೆಯಲ್ಲಿ ಒಂದು ಅಪಘಾತ ನಡೆದಿದೆ NH4 ಹತ್ರ, ಅದರಲ್ಲಿ ಓರ್ವ ವಿದ್ಯಾರ್ಥಿ ಮೃತಪಟ್ಟಿದ್ದಾನೆ. ಅದ್ರ ಬಗ್ಗೆ ಒಂದು ಸುದ್ದಿ ಇದೆ, ನೋಡ್ಕೊಂಡು ಬರೋಣ. ಟೈರ್ ಸ್ಫೋಟಗೊಂಡ ಪರಿಣಾಮ ಚಾಲಕನ ನಿಯಂತ್ರಣ ತಪ್ಪಿದ ಕಾರು 3 ಪಲ್ಟಿ ಹೊಡೆದು ವಿದ್ಯಾರ್ಥಿಯವರ ಮೃತಪಟ್ಟ ಘಟನೆ ದಾವಣಗೆರೆಯ ರಾಷ್ಟ್ರೀಯ ಹೆದ್ದಾರಿ 4 ಬಳಿ ಸಂಭವಿಸಿದೆ. ಪಂಜಾಬಿ ಢಾಬಾದ ಬಳಿ ಈ ಘಟನೆ ಸಂಭವಿಸಿದ್ದು, ಮೃತಪಟ್ಟ ವಿದ್ಯಾರ್ಥಿಯನ್ನ ಕಾರ್ತಿಕ್ ಎಂದು ಗುರುತಿಸಲಾಗಿದೆ. ಟೈರ್ ಸ್ಫೋಟಗೊಂಡು ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಕಾರೊಂದು 3 ಪಲ್ಟಿ ಹೊಡೆದು ವಿದ್ಯಾರ್ಥಿಯೋರ್ವ ಮೃತಪಟ್ಟ ಘಟನೆ ದಾವಣಗೆರೆ ರಾಷ್ಟ್ರೀಯ ಹೆದ್ದಾರಿ 4 ಪಂಜಾಬಿ ಡಾಬಾದ ಬಳಿ ನಿನ್ನೆ ನಡೆದಿದೆ. ಶಿವಕುಮಾರ ಸ್ವಾಮಿ ಬಡಾವಣೆಯ 21 ವರ್ಷದ ಕಾರ್ತಿಕ್ ಮೃತ ವಿದ್ಯಾರ್ಥಿ. ವಿದ್ಯಾರ್ಥಿಯು ದಾವಣಗೆರೆ ನಗರದ ಕಾಲೇಜೊಂದರಲ್ಲಿ BCA ವ್ಯಾಸಂಗ ಮಾಡುತ್ತಿದ್ದು ಹರಿಹರದಿಂದ ನಗರಕ್ಕೆ ತನ್ನ ಸ್ನೇಹಿತರೊಂದಿಗೆ ಸ್ಕಾರ್ಪಿಯೋ ಕಾರಲ್ಲಿ ವಾಪಸ್ಸಾಗುತ್ತಿದ್ದರು. ಈ ವೇಳೆ ಟೈರ್ ಸ್ಫೋಟಗೊಂಡು ಚಾಲಕನ ನಿಯಂತ್ರಣಕ್ಕೆ ಸಿಗದೆ ಕಾರು ರಸ್ತೆ ವಿಭಜಕಕ್ಕೆ ಹಾಗೂ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು 3 ಪಲ್ಟಿಯಾಗಿ ಪಕ್ಕದ ಗದ್ದೆಗೆ ನುಗ್ಗಿದೆ. ಅಪಘಾತದಿಂದಾಗಿ ಕಾರ್ತಿಕ್ ಗಂಭೀರವಾಗಿ ಗಾಯಗೊಂಡು ಮೃತಪಟ್ಟರೆ ಈತನ 3 ಸ್ನೇಹಿತರಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ದಕ್ಷಿಣ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಾಕ್ಷಿ ನ್ಯೂಸ್, ದಾವಣಗೆರೆ. ಸೊ ಗಣೇಶನ ವಿಸರ್ಜನೆ ಒಂದು ಸಂಭ್ರಮ ಸಡಗರ ಎಲ್ಲ ನಾಡಿನೆಲ್ಲೆಡೆ ನಡೀತಾ ಇದೆ. ಚಿತ್ರದುರ್ಗದ ಹೊಸದುರ್ಗದಲ್ಲಿ IB ಸರ್ಕಲ್ ಬಳಿ ಸುಮಾರು 11 ದಿನಗಳಿಂದ ಪ್ರತಿಷ್ಠಾಪಿಸಲಾಗಿರ್ತಕ್ಕಂಥ ನರಸಿಂಹಾರೂಢ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದ ವಿವರ ನೋಡೋಣ ಸುದ್ದಿಯನ್ನು. ನರಸಿಂಹಾರೂಢ ಗಣೇಶನ ವಿಸರ್ಜನೆಯನ್ನು
ಕೋಟೆ ನಗರಿ ಚಿತ್ರದುರ್ಗದ ಹೊಸ ದುರ್ಗದಲ್ಲಿ ನಡೆಸಲಾಯಿತು. 11 ದಿನಗಳ ಕಾಲ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಗಣೇಶನ ವಿಸರ್ಜನಾ ಕಾರ್ಯಕ್ರಮವನ್ನು ಸಂಭ್ರಮ ಸಡಗರದಿಂದ ನೆರವೇರಿಸಲಾಯಿತು. ಡೊಳ್ಳು ಹೊಟ್ಟೆಯ ನಾಯಕ ವಿಘ್ನೇಶ್ವರ ಪಾರ್ವತಿ ತನಯ ಎಂದೆಲ್ಲ ಕರೆಸಿಕೊಂಡು ಸನ್ನಿಧಿಯಲ್ಲಿ ಕುಳಿತಿದ್ದ ಗಣಪನನ್ನು ವಿಸರ್ಜಿಸುವ ಕಾರ್ಯವು ಚಿತ್ರದುರ್ಗದ ಹೊಸದುರ್ಗದಲ್ಲಿ 11 ದಿನಗಳ ಕಾಲ ಟಿಬಿ ವೃತ್ತದ ಹಳೆ ಪ್ರವಾಸಿ ಮಂದಿರದ ಆವರಣದಲ್ಲಿ ಪ್ರತಿಷ್ಠಾಪಿಸಿದ್ದ ಗಣೇಶನ ವಿಸರ್ಜನೆಯ ಕಾರ್ಯವು ವಿರಾಟ್ ಹಿಂದೂ ಮಹಾಗಣಪತಿಯ ಯುವಕರು ಮತ್ತು ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನರಸಿಂಹಾರೂಢ ಗಣಪತಿ ವಿಸರ್ಜನೆ ಇರುವುದರಿಂದ ಹೊಸದುರ್ಗದ ಗಣೇಶನ ವಿಸರ್ಜನೆಯು ತುಂಬಾ ವಿಶೇಷವಾಗಿರುವುದರ ಜೊತೆಗೆ ಗಣೇಶನ ಭಕ್ತರಿಗೆ ಮಜ್ಜಿಗೆ ಮತ್ತು ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ವಿವಿಧ ಆಟೋ ಟ್ರ್ಯಾಕ್ಟರ್ ಸೇರಿದಂತೆ ಇನ್ನು ಅನೇಕ ವಾಹನಗಳಿಗೆ ಅಲಂಕರಿಸಿದ ವಾಹನಗಳಲ್ಲಿ ನರಸಿಂಹರೂಢ ಗಣೇಶನ ಮೂರ್ತಿಯನ್ನು ಕೂರಿಸಿ ಕೇಸರಿ ಪೇಟವನ್ನು ಧರಿಸಿ ಡಿಜೆ ಸೌಂಡ್ಗೆ ಬಹುತೇಕ ಎಲ್ಲ ವಯೋಮಾನದವರು ಕುಣಿದು ಕುಪ್ಪಳಿಸಿದ್ದು ನಿಜಕ್ಕೂ ಎಲ್ಲರ ಗಮನ ಸೆಳೆಯುವಂತೆ ಮಾಡಿತು. ಅಲ್ಲದೆ ಕೆಲವು ಗಣೇಶನ ಮೂರ್ತಿಗೆ ಜಗಮಗಿಸುವ ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ದರು. ಇನ್ನು ಮೆರವಣಿಗೆಯಲ್ಲಿ ಸ್ಪರ್ಧೆಯೊಡ್ಡಿದವರಂತೆ ಒಬ್ಬರಿಗೊಬ್ಬರು ಕೈ ಹಿಡಿದು ಡಿಜೆ ಸೌಂಡ್ಗೆ ಹೆಜ್ಜೆ ಹಾಕುತ್ತಾ ಹೊಸದುರ್ಗದ ಪ್ರಮುಖ ಬೀದಿಗಳಲ್ಲಿ ಸಾಗಿದರು. ಯುವಕರೆಲ್ಲರೂ ಸೋದರತ್ವ ಮನೋಭಾವನೆಯಿಂದ ಸಂಭ್ರಮಿಸಿದ್ದರಿಂದ ನರಸಿಂಹರೂಢ ಗಣೇಶನ ವಿಸರ್ಜನಾ ಕಾರ್ಯವು ಯಶಸ್ವಿಯಾಗುವುದಕ್ಕೆ ಕಾರಣವಾಯಿತು. ಮಹಾರಾಷ್ಟ್ರದ ನಾಸಿಕ್ ಮಹಿಳೆಯರ ಡೋಳು ತಂಡವು ಸಾರ್ವಜನಿಕರ ಕೇಂದ್ರ ಬಿಂದುವಾಗಿತ್ತು. ಇದರ ಜೊತೆಗೆ ವಿವಿಧ ಬಗೆಯ ಜಾನಪದ ತಂಡಗಳು ತಮ್ಮ ಪ್ರತಿಭೆಯನ್ನು ತೋರಿಸಿ ಜನರ ಮೆಚ್ಚುಗೆಗೆ ಪಾತ್ರವಾಗಿದ್ದವು ಎಂದರೆ ಅತಿಶಯೋಕ್ತಿ ಎನ್ನಿಸಲಾರದು. ರಾಜು ಹೂಹೊಳೆ, ಸಾಕ್ಷಿ ನ್ಯೂಸ್, ಚಿತ್ರದುರ್ಗ. ಹರಪನಹಳ್ಳಿ ತಾಲೂಕಿನ ಒಂದು ಹಳ್ಳಿಯಲ್ಲಿ ಚಿರತೆ ಒಂದು ಪ್ರತ್ಯಕ್ಷ ಆಗಿದೆ ತನ್ನ 20 ದಿನದ ಒಂದು ಮರಿಯೊಂದಿಗೆ. ಈಗಿನ ದಿನದಲ್ಲಿ ಅರಣ್ಯ ಪ್ರದೇಶಗಳು ತುಂಬಾ ನಾಶ ಆಗ್ತಾ ಇದೆ, ತುಂಬಾನೇ ಡಿಫಾರೆಸ್ಟೇಷನ್ ಆಗ್ತಾ ಇದೆ. ಈ ಒಂದು ಕಾರಣಕ್ಕಾಗಿ ಈ ಕಾಡಿನ ಪ್ರಾಣಿಗಳೆಲ್ಲ ಊರೊಳಗೆ ನುಗ್ಗುವಂತ ಒಂದು ಘಟನೆಗಳು ತುಂಬಾನೇ ಸಂಭವಿಸ್ತಾ ಇದೆ ಇವಾಗ. ಅದರಿಂದ ಅಲ್ಲೊಂದು ಭಯಾನಕವಾದ ಒಂದು ವಾತಾವರಣನೇ ಸೃಷ್ಟಿಯಾಗಿತ್ತು, ಜನರೆಲ್ಲ ತುಂಬಾನೇ ಹೆದರ್ಕೊಂಡಿದ್ರು. ಸೊ ಅದ್ರ ಬಗ್ಗೆ ಒಂದು ಸುದ್ದಿ ಇದೆ, ನೋಡ್ಕೊಂಡು ಬರೋಣ. ಚಿರತೆಯೊಂದು ತನ್ನ ಮರಿಯೊಂದಿಗೆ ಗ್ರಾಮದಲ್ಲಿ ಪ್ರತ್ಯಕ್ಷವಾಗಿದ್ದು ರೈತರ ಕೂಗಾಟಕ್ಕೆ ಬೆದರಿ ತನ್ನ 20 ದಿನದ ಮರಿಯನ್ನ ಸ್ಥಳದಲ್ಲೇ ಬಿಟ್ಟು ಪರಾರಿಯಾದ ಘಟನೆ ಹರಪನಹಳ್ಳಿ ತಾಲೂಕಿನ ಕಡತಿ ಗ್ರಾಮದಲ್ಲಿ ನಡೆದಿದೆ. ಇದರಿಂದ ಗ್ರಾಮಸ್ಥರು ಭಯದಲ್ಲಿದ್ದು ಭಯದಲ್ಲಿ ಜೀವನ ನಡೆಸುವ ಪರಿಸ್ಥಿತಿ ಎದುರಾಗಿದೆ. ಹರಪನಹಳ್ಳಿ ತಾಲೂಕಿನ ಕಡತಿ ಗ್ರಾಮದ ಜಮೀನಿನಲ್ಲಿ ಚಿರತೆಯೊಂದು ತನ್ನ ಮರಿಯೊಂದಿಗೆ ಪ್ರತ್ಯಕ್ಷವಾಗಿದ್ದು ರೈತರ ಕೂಗಾಟಕ್ಕೆ ಬೆದರಿ ತನ್ನ 20 ದಿನದ ಮರಿಯನ್ನು ಸ್ಥಳದಲ್ಲೇ ಬಿಟ್ಟು ಪರಾರಿಯಾಗಿದೆ. ಗ್ರಾಮದ ಮಹೇಶಪ್ಪ ಎಂಬುವವರ ಕಬ್ಬಿನ ತೋಟದಲ್ಲಿ ರೈತರು ಕೆಲಸ ಮಾಡುತ್ತಿದ್ದಾಗ ಚಿರತೆ ಪ್ರತ್ಯಕ್ಷವಾಗಿದೆ. ಆಗ ಮಹೇಶಪ್ಪ ಎಂಬುವವರು ಕುಡಗೋಲಿನಿಂದ ಬೀಸಿ ಚಿರತೆಯನ್ನು ಹಿಮ್ಮೆಟ್ಟಿಸಿದ್ದಾರೆ. ಪೊದೆಯಲ್ಲಿ ಚಿರತೆ ಮರಿ ಸಿಕ್ಕಿದೆ. ರೈತರು ಚಿರತೆ ಮರಿಯನ್ನು ಸೆರೆ ಹಿಡಿದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಮತ್ತೂರು ಬಳಿಯೂ ಆಗಾಗ ಚಿರತೆ ಕಾಣಿಸಿಕೊಳ್ಳುತ್ತಿದೆ. ಸುಮಾರು ದಿನಗಳಿಂದ ಈ ಭಾಗದಲ್ಲಿ ಚಿರತೆ ಹಾವಳಿ ಇದ್ದು ಜಮೀನಿನಲ್ಲಿ ಕೆಲಸ ಮಾಡಲು ಕಷ್ಟವಾಗಿದೆ. ಇತ್ತೀಚೆಗೆ ಒಂದು ಕುರಿ ಹಾಗೂ ಒಂದು ಮೇಕೆಯನ್ನು ಹಿಡಿದಿದೆ. ಶೀಘ್ರವಾಗಿ ಅರಣ್ಯ ಅಧಿಕಾರಿಗಳು ಚಿರತೆ ಹಿಡಿಯಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಲು ರೈತರು ಭಯಭೀತರಾಗಿದ್ದು ರಾತ್ರಿ ವೇಳೆ ಜಮೀನುಗಳಿಗೆ ನೀರು ಕಟ್ಟಲು ಸಾಧ್ಯವಾಗುತ್ತಿಲ್ಲ. ಕಾಡು ಪ್ರಾಣಿಗಳಿಂದ ರೈತರಿಗೆ ಹಾನಿಯಾಗುವುದಕ್ಕಿಂತ ಮುಂಚೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತು ಶೀಘ್ರವಾಗಿ ಚಿರತೆಯನ್ನು ಬಂಧಿಸಿ ಗ್ರಾಮಸ್ಥರಿಗೆ ಸುರಕ್ಷತೆಯನ್ನು ನೀಡಬೇಕಾಗಿದೆ. ಸಾಕ್ಷಿ ನ್ಯೂಸ್, ದಾವಣಗೆರೆ. ಸಾಕ್ಷಿ ನ್ಯೂಸ್ ಬ್ರೇಕ್ ತಗೊಳ್ಳೋಣ. ಖಂಡಿತ, ಸಾಕ್ಷಿ ನ್ಯೂಸ್ ನಲ್ಲಿ ಈಗ ಒಂದು ಬ್ರೇಕ್. ಸ್ಥಳೀಯ ಕೇಬಲ್ ವಾಹಿನಿಗಳ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ವಿಭಿನ್ನ ವಿನೂತನ ವಿಶಿಷ್ಟ ಪ್ರಯೋಗ ಈಗ ನಿಮ್ಮ ಸಾಕ್ಷಿ ಟಿವಿ ಕನ್ನಡದಲ್ಲಿ. ಇಲ್ಲಿದೆ ಪ್ರತಿಭಾನ್ವಿತರಿಗೆ ಸದಾವಕಾಶಗಳ ಹೆಬ್ಬಾಗಿಲು. ಜೀವನದಲ್ಲಿ ಬರೋ ಸಾವಿರಾರು ಪ್ರಶ್ನೆಗಳಿಗೆ ನಿಮ್ಮ ಹತ್ರ ಉತ್ತರ ಇಲ್ಲದೇ ಇರಬಹುದು, ಆದ್ರೆ ನಾನು ಕೇಳೋ ಕೆಲವೇ ಪ್ರಶ್ನೆಗೆ ನೀವು ಉತ್ತರ ಕೊಟ್ರೆ ನಿಮ್ಮ ಲೈಫೇ ಬದಲಾಗುತ್ತೆ.
ಇದು ಪ್ರಶ್ನೆಗಳ ಜೊತೆ ಜೀವನವನ್ನೇ ಬದಲಾಯಿಸುವ ಆಟ. ಕನ್ನಡದ ಲಕ್ಷಾಧಿಪತಿ, ಶೀಘ್ರದಲ್ಲೇ ನಿರೀಕ್ಷಿಸಿ ನಿಮ್ಮ ಸಾಕ್ಷಿ ಟಿವಿ ಕನ್ನಡದಲ್ಲಿ. ಬ್ರೇಕ್ನ ಬಳಿಕ ಸಾಕ್ಷಿ ನ್ಯೂಸ್ಗೆ ಮತ್ತೆ ಸ್ವಾಗತ. ಈಗ ಬೆಳಗಾವಿ ತಾಲೂಕಿನ ಒಂದು ಬೈಲಹೊಂಗಲದಲ್ಲಿ ಇಷ್ಟು ಸಮಾಜಮುಖ್ಯವಾಗಿ ಕೆಲಸ ಮಾಡಿರತಕ್ಕಂಥ ಮಹಾಂತೇಶ್ ಸ್ವಾಮಿಗಳಿಗೆ ಇಂಡಿಯನ್ ವರ್ಚುವಲ್ ಯೂನಿವರ್ಸಿಟಿ ವತಿಯಿಂದ ಅವರು ಗೌರವ ಡಾಕ್ಟರೇಟ್ ಒಂದು ಪ್ರಶಸ್ತಿ ಸಿಕ್ಕಿದೆ. ಆ ಸುದ್ದಿ ಏನು ಅಂತ ನೋಡ್ಕೊಂಡು. ಹಲವಾರು ಸಮಾಜ ಕಾರ್ಯಗಳನ್ನು ಮಾಡುತ್ತಾ ಜನಸೇವೆಯಲ್ಲಿ ತೊಡಗಿರುವ ಬೈಲಹೊಂಗಲದ ಮಹಾಂತೇಶ ಶಾಸ್ತ್ರಿಗಳಿಗೆ ಇಂಡಿಯನ್ ವರ್ಚುವಲ್ ಯೂನಿವರ್ಸಿಟಿಯು ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಈ ವೇಳೆ ಸಾವಿರಾರು ಭಕ್ತರು ಪಾಲ್ಗೊಂಡು ಈ ಕ್ಷಣವನ್ನು ಕಣ್ತುಂಬಿಕೊಂಡರು. ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಜನಸೇವೆಯಲ್ಲಿ ತೊಡಗಿರುವ ಬೈಲಹೊಂಗಲದ ಮಹಾಂತೇಶ ಶಾಸ್ತ್ರಿಗಳಿಗೆ ಇಂಡಿಯನ್ ವರ್ಚುವಲ್ ಯೂನಿವರ್ಸಿಟಿಯು ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಮೂಲತಃ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪಟ್ಟಣದ ಶ್ರೀಗಳು ಶ್ರೀ ದುರ್ಗಾ ಮಾತೆಯ ಆರಾಧಕರು. ಮೊದಲಿನಿಂದಲೂ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಜನರ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಸೊ 22ನೇ ತಾರೀಕು ನಡೆದಿರ್ತಕ್ಕಂಥ ಚೆನ್ನೈ ಯೂನಿವರ್ಸಿಟಿಯ ವರ್ಚುವಲ್ ಯೂನಿವರ್ಸಿಟಿಯಿಂದ ನನಗೆ ಕೊಡಮಾಡಲ್ಪಟ್ಟಿರ್ತಕ್ಕಂಥ ಡಾಕ್ಟರೇಟ್ ಪದವಿಯನ್ನು ಅಲ್ಲಿಯ ಜನತೆ, ನಾನು ಜ್ಯೋತಿಷ್ಯಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರವನ್ನು ಪ್ರಬಂಧವನ್ನು ಮಂಡಿಸಿದ್ದಕ್ಕಾಗಿ ಅಲ್ಲಿಯ ಸರ್ಕಾರದವರು ಅದನ್ನು ನನ್ನ ಪ್ರಬಂಧವನ್ನು ಗಣನೆಗೆ ತೆಗೆದುಕೊಂಡು ಸೊ ಇಂಡಿಯನ್ ವರ್ಚುವಲ್ ಅಕಾಡೆಮಿ ಯೂನಿವರ್ಸಿಟಿಯ ವತಿಯಿಂದ ನನಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟು ಗೌರವಿಸಿ ಸನ್ಮಾನಿಸಿದ್ದಾರೆ. ಇದು ನನ್ನ ಎಲ್ಲ ಭಕ್ತವೃಂದದವರಿಗೂ, ಕೊಡೆಗೆ ನನ್ನ ಆತ್ಮೀಯ ಸ್ನೇಹಿತರಿಗೂ, ನನಗೆ ಜನ್ಮವನ್ನು ಕೊಟ್ಟಿರತಕ್ಕಂಥ ತಂದೆ ತಾಯಿಗಳಿಗೂ, ನನ್ನ ವಿದ್ಯೆಯನ್ನು ಕೊಟ್ಟಿರತಕ್ಕಂಥ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಅಪ್ಪಗಳವರಾಗಿರಬಹುದು, ಅದರ ಜೊತೆಗೆ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿಯವರ ಮುಖಾಂತರವಾಗಿ. ಇವರು ಮಾಡುವ ಸಮಾಜ ಸೇವೆಯನ್ನು ಗುರುತಿಸಿದ ಹಲವಾರು ಸಂಘ ಸಂಸ್ಥೆಗಳು ಇವರಿಗೆ ಅನೇಕ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿವೆ. ಕರ್ನಾಟಕ ಹೈಕೋರ್ಟ್ ಜಡ್ಜ್ TN ವಲ್ಲಿ, ಕೃಷ್ಣ ಅಯ್ಯಂಗಾರ್, ಮೈಸೂರಿನ ಮಾನವ ಹಕ್ಕುಗಳ ಕಮಿಟಿ ಅಧ್ಯಕ್ಷ ಡಾಕ್ಟರ್ ಡೇನಿಯಲ್ ಮತ್ತು ಡಾಕ್ಟರ್ ಮಾರಿ ಮೋಕಾನಾ ಇವರೆಲ್ಲರ ಸಮ್ಮುಖದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ವೇಳೆ ಸಾವಿರಾರು ಭಕ್ತರು ಪಾಲ್ಗೊಂಡು ಈ ಸಂತೋಷದ ಕ್ಷಣವನ್ನು ಕಣ್ತುಂಬಿಕೊಂಡರು. ಒಟ್ಟಾರೆಯಾಗಿ ಜನಸೇವೆಯೇ ಜಗದೀಶನ ಸೇವೆ ಎನ್ನುವ ಹಾಗೆ ಶಾಸ್ತ್ರಿಗಳ ಈ ಕಾಯಕ ಸಾವಿರಾರು ಭಕ್ತರ ಪ್ರೀತಿಗೆ ಪಾತ್ರವಾಗಿದೆ. ಇನ್ನು ಮುಂದೆಯೂ ಶ್ರೀಗಳ ಈ ಕಾಯಕ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮುನ್ನಡೆಯಲಿ ಎಂಬುದೇ ಎಲ್ಲರ ಆಶಯ. ಸಾಕ್ಷಿ ನ್ಯೂಸ್, ಬೆಳಗಾವಿ. ವಾಗೀಶ ಪಂಡಿತಾರಾಧ್ಯರವರ 32ನೇ ವಾರ್ಷಿಕ ಪುಣ್ಯಾರಾಧನೆ ಹಾಗೂ ಉಮಾಪತಿ ಪಂಡಿತಾರಾಧ್ಯರ 7ನೇ ವಾರ್ಷಿಕ ಸ್ಮರಣೋತ್ಸವ ಕಾರ್ಯಕ್ರಮ ನಡೆಯಿತು. ಇದರ ಅಂಗವಾಗಿ ಜನಜಾಗೃತಿ ಧರ್ಮ ಸಮ್ಮೇಳನ ಕಾರ್ಯಕ್ರಮ ಇಂದು ದಾವಣಗೆರೆಯ ಜಗದ್ಗುರು ಪಂಚಾಚಾರ್ಯ ಮಂದಿರದಲ್ಲಿ ಜರುಗಿತು. ನಗರದಲ್ಲಿಂದು ಲಿಂಗೈಕ್ಯ ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಭಗವತ್ಪಾದಂಗಳವರ 32ನೇ ವಾರ್ಷಿಕ ಪುಣ್ಯಾರಾಧನೆ ಹಾಗೂ ಲಿಂಗೈಕ್ಯ ಉಮಾಪತಿ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಭಗವತ್ಪಾದಂಗಳವರ 7ನೇ ವಾರ್ಷಿಕ ಸ್ಮರಣೋತ್ಸವ ನಿಮಿತ್ತ ಜನಜಾಗೃತಿ ಧರ್ಮ ಸಮ್ಮೇಳನ ಕಾರ್ಯಕ್ರಮ ದಾವಣಗೆರೆಯ ಜಗದ್ಗುರು ಪಂಚಾಚಾರ್ಯ ಮಂದಿರದಲ್ಲಿ ಜರುಗಿತು. ಈ ವೇಳೆ ಮಾತನಾಡಿದ ಓಂಕಾರ ಶಿವಾಚಾರ್ಯ ಸ್ವಾಮಿಗಳು, ವಿಶೇಷವಾಗಿ ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಉಭಯ ಗುರುಗಳ ರುದ್ರಾಭಿಷೇಕ, ಮಂಗಳಾರತಿ ಜೊತೆ ದೀಕ್ಷಾ ಕಾರ್ಯಕ್ರಮ ಜರುಗಲಿದೆ ಮತ್ತು ಉಭಯ ಗುರುಗಳ ಭಾವಚಿತ್ರವನ್ನು ಮತ್ತು ಬೆಳ್ಳಿ ಮೂರ್ತಿ ಉತ್ಸವವನ್ನು ಮಾಡಲಾಗುವುದು ಎಂದು ಹೇಳಿದರು. ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರ 32ನೇ ವರ್ಷದ ವಾರ್ಷಿಕ ಪುಣ್ಯಾರಾಧನೆ, ಉಮಾಪತಿ ಜಗದ್ಗುರು ಪಂಡಿತಾರಾಧ್ಯರ 7ನೇ ವರ್ಷದ ಪುಣ್ಯಾರಾಧನೆಯ ಈ ಪುಣ್ಯ ಸಂಸ್ಮರಣೋತ್ಸವ ಸಮಾರಂಭದಲ್ಲಿ ದಿನಾಂಕ 22, ದಿನಾಂಕ 23, ದಿನಾಂಕ 24 ಸೆಪ್ಟೆಂಬರ್ ಮೂರು ದಿನಗಳ ಪರ್ಯಂತರ ಶ್ರೀಮಠದಲ್ಲಿ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಸಾನ್ನಿಧ್ಯದಲ್ಲಿ, ನಾಡಿನ ಹರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ, ನಗರದ ಪ್ರತಿಷ್ಠಿತ ರಾಜಕೀಯ ಮುತ್ಸದ್ದಿಗಳ ಸಮ್ಮುಖದಲ್ಲಿ, ನಾಡಿನ ಸಮಸ್ತ ಭಕ್ತರ ಸಂಗಮದೊಂದಿಗೆ ಶ್ರೀ
ಉಭಯ ಗುರುಗಳ ಪುಣ್ಯಾರಾಧನೆ ಕಾರ್ಯಕ್ರಮ ನಡೀತಾ ಇದೆ. ಈ ಜನಜಾಗೃತಿ ಧರ್ಮ ಸಮ್ಮೇಳನಗಳಿಂದ ಧಾರ್ಮಿಕ ಅಜ್ಞಾನ ಮರೆಯಾಗಿ ಪ್ರತಿಯೊಬ್ಬರೂ ಧಾರ್ಮಿಕ ಚೌಕಟ್ಟಿನಲ್ಲಿ ಜೀವನ ನಡೆಸಲು ಅನುವಾಗುವುದರಲ್ಲಿ ಸಂದೇಹವಿಲ್ಲ. ಸಾಕ್ಷಿ ನ್ಯೂಸ್, ದಾವಣಗೆರೆ. ಸ್ಮಾರ್ಟ್ ಸಿಟಿ ದಾವಣಗೆರೆಯಲ್ಲಿ ಒಂದು ಸಂಘಟನೆ, ಮತ್ತೊಂದು ಸಂಘಟನೆ ತಲೆ ಎತ್ತಿದೆ, ಕರ್ನಾಟಕ ಏಕತಾ ವೇದಿಕೆ ಅಂತ. ಈ ಸಂಘಟನೆ ಕೆಲಸ ಏನ್ ಮಾಡ್ತಾ ಇದೆ, ಹೊಸದಾಗಿ ನಿನ್ನೆ ತಾನೇ ಅದು ಆರಂಭ ಆಗಿದೆ. ಅಶೋಕ್ ನಗರದಲ್ಲಿ ಒಂದು ವಾರ್ಡ್ ಘಟಕವನ್ನು ಪ್ರಾರಂಭಿಸಿದೆ. ಈ ಸಂಘಟನೆ ಮೂಲ ಉದ್ದೇಶ ಏನ್ ಹೇಳ್ಕೊಂಡಿದ್ದಾರೆ, ಎಲ್ಲಾ ಶ್ರೀಸಾಮಾನ್ಯರು ಮುಖ್ಯವಾಹಿನಿಗೆ ಬರಬೇಕು, ಯಾವ ಶ್ರೀಸಾಮಾನ್ಯನಿಗೂ ಸರ್ಕಾರದ ಎಲ್ಲಾ ಸೌಲಭ್ಯಗಳಿಂದ ವಂಚಿತರಾಗಬಾರದು, ಪ್ರತಿಯೊಬ್ಬರು ಸೌಲಭ್ಯಗಳನ್ನು ಪಡಿಬೇಕು. ಆ ನಿಟ್ಟಿನಲ್ಲಿ ಒಂದು ಕನ್ನಡಪರ ಸಂಘಟನೆ ಧ್ವನಿ ಎತ್ತಿದೆ, ಅದ್ರ ಬಗ್ಗೆ ಒಂದು ಸುದ್ದಿ ಇದೆ, ಆ ಸುದ್ದಿಯನ್ನು ನೋಡೋಣ. ಕೆಳಹಂತದ ಶ್ರೀಸಾಮಾನ್ಯರಿಗೆ ಸರ್ಕಾರದ ಎಲ್ಲಾ ಯೋಜನೆಗಳು ಇನ್ನು ತಲುಪುತ್ತಿಲ್ಲ. ಇದನ್ನು ಗಮನಿಸಿದ ಕನ್ನಡ ಪರ ಸಂಘಟನೆಗಳು ಶ್ರೀಸಾಮಾನ್ಯರ ಪರ ಧ್ವನಿ ಎತ್ತುತ್ತಿವೆ. ಅದರಂತೆ ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಕರ್ನಾಟಕ ಏಕತಾ ವೇದಿಕೆಯು ತನ್ನ ಅಶೋಕ ನಗರದ ವಾರ್ಡ್ ಘಟಕವನ್ನು ಪ್ರಾರಂಭಿಸಿತು. ಸ್ವಾತಂತ್ರ್ಯ ಲಭಿಸಿ ಇಷ್ಟು ವರ್ಷಗಳಾದರೂ ಸಾರ್ವಜನಿಕರಿಗೆ ಸರ್ಕಾರದ ಮೂಲಭೂತ ಸೌಕರ್ಯಗಳು ಸಿಗುತ್ತಿಲ್ಲ. ಆದ್ದರಿಂದ ಜನರ ಧ್ವನಿಯಾಗಿ ಕರ್ನಾಟಕ ಏಕತಾ ವೇದಿಕೆಯು ಶ್ರೀಸಾಮಾನ್ಯರಿಗೆ ಸರ್ಕಾರದ ಎಲ್ಲ ಯೋಜನೆಗಳನ್ನು ತಲುಪುವಂತೆ ಮಾಡುವ ನಿಟ್ಟಿನಲ್ಲಿ ಕರ್ನಾಟಕ ಏಕತಾ ವೇದಿಕೆಯನ್ನು ಆರಂಭಿಸಲಾಗಿದೆ ಎಂದು ಕರ್ನಾಟಕ ಏಕತಾ ವೇದಿಕೆಯ ರಾಜ್ಯಾಧ್ಯಕ್ಷ ಎನ್ಎಚ್ ಹಾಲೇಶಪ್ಪ ತಿಳಿಸಿದರು. ಅವರು ಕರ್ನಾಟಕ ಏಕತಾ ವೇದಿಕೆಯ ದಾವಣಗೆರೆ ಅಶೋಕ ನಗರದ 45ನೇ ವಾರ್ಡ್ನ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದರು. ಕೆಲವು ಶ್ರೀಸಾಮಾನ್ಯರು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಬಳಿ ಹೋಗಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುವುದಕ್ಕೆ ಮುಜುಗರ ಪಡುತ್ತಾರೆ. ಆದ್ದರಿಂದ ವಾರ್ಡ್ನ ಸಮಸ್ಯೆಗಳು ಸಮಸ್ಯೆಗಳಾಗಿಯೇ ಉಳಿದಿವೆ. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಸಾರ್ವಜನಿಕರಿಗೆ ಸರ್ಕಾರಿ ಸೌಲಭ್ಯಗಳನ್ನು ದೊರಕಿಸುವ ಉದ್ದೇಶದಿಂದ ಕರ್ನಾಟಕ ಏಕತಾ ವೇದಿಕೆಯ ಘಟಕವನ್ನು 45ನೇ ವಾರ್ಡಿನಲ್ಲಿ ಉದ್ಘಾಟಿಸಲಾಗಿದೆ ಎಂದರು. ಇವತ್ತಿನಿಂದ ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳಿಗೆ ಚಾಲನೆ ನೀಡಬೇಕಂತೇಳಿ ಆ ಉದ್ದೇಶದಿಂದ ಇಲ್ಲಿಗೆ ಬೋರ್ಡ್ ನೆಟ್ಟಿ ಸಂಘಟನೆ ಉದ್ಘಾಟನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಅಭಿವೃದ್ಧಿ ಏನೇ ಕೆಲಸಗಳು ಇರ್ಬೋದು ಸರ್ಕಾರಕ್ಕೆ ಅದನ್ನು ಗಮನ ತಂದು ಸರ್ಕಾರಕ್ಕೆ ಅದನ್ನು ತಿಳಿಸ್ಬಿಟ್ಟು ಕೆಲಸಗಳನ್ನು ಮಾಡಿಸ್ತಕ್ಕಂಥ ಕೆಲಸ ನಮ್ಮ ಸಂಘಟನೆ ಎಲ್ಲ ಕಡೆಗೂ ಮಾಡ್ತಾ ಇದೆ. ಅದೇ ರೀತಿ ಇಲ್ಲಿ ಕೂಡ ಮಾಡಬೇಕನ್ನೋ ಉದ್ದೇಶದಿಂದ ಇಲ್ಲೊಂದು ಬೋರ್ಡ್ನ ರೂಮ್ ಮುಖಾಂತರ ಇಲ್ಲಿ ಚಾಲನೆ ನೀಡಿದ್ವಿ. ಎಷ್ಟು ಜನ ಕಾರ್ಯಕರ್ತರು ಇದ್ದಾರೆ ಇಲ್ಲಿ? ಸುಮಾರು ಇಲ್ಲಿ ಒಂದು 40-50 ಜನ ಕಾರ್ಯಕರ್ತರು ಇದ್ದಾರೆ. ಈ ಕರ್ನಾಟಕ ಏಕತಾ ವೇದಿಕೆಗೆ ಶ್ರೀಸಾಮಾನ್ಯರು ಮತ್ತು ಯುವಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು ಜನರ ಸಮಸ್ಯೆಗಳನ್ನು ಬಗೆಹರಿಸಲು ಮುಂದಾಗಬೇಕಿದೆ. ಈ ವೇಳೆ ವಾರ್ಡ್ನ ಅಧ್ಯಕ್ಷ ಶಿವಕುಮಾರ್, ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್, ಮಂಜುನಾಯಕ್ ಸೇರಿದಂತೆ ವಾರ್ಡ್ನ ಯುವಕರು ಮತ್ತಿತರರು ಉಪಸ್ಥಿತರಿದ್ದರು. ಸಾಕ್ಷಿ ನ್ಯೂಸ್, ದಾವಣಗೆರೆ. ಪ್ರತಿ ವರ್ಷ ಸೆಪ್ಟೆಂಬರ್ 24ರಂದು ನಾವು NSS ಡೇನ ಸೆಲೆಬ್ರೇಟ್ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತು ಕೂಡ ನಮ್ಮ BS ಚನ್ನಬಸಪ್ಪ ಕಾಲೇಜಲ್ಲಿ ವಿದ್ಯಾರ್ಥಿಗಳು ಒಂದು ದಿನದ ಲೈಫ್ ಸ್ಕಿಲ್ಸ್ ಟ್ರೈನಿಂಗ್ ಅನ್ನು ಹಮ್ಮಿಕೊಂಡಿದ್ರು. ಅದ್ರ ಬಗ್ಗೆ ಒಂದು ಸುದ್ದಿ ಇದೆ, ನೋಡ್ಕೊಂಡು ಬರೋಣ. ರಾಷ್ಟ್ರೀಯ ಸೇವಾ ಯೋಜನಾ ದಿನವಾದ ಇಂದು ದಾವಣಗೆರೆಯ BS ಚನ್ನಬಸಪ್ಪ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗಾಗಿ ಒಂದು ದಿನದ ಜೀವನ ಕೌಶಲ್ಯ ತರಬೇತಿಯನ್ನು ಹಮ್ಮಿಕೊಳ್ಳಲಾಯಿತು. ತರಬೇತಿಯಲ್ಲಿ ಒತ್ತಡ ನಿರ್ವಹಣೆ, ಸ್ವಯಂ ನಿರ್ಧಾರ ತೆಗೆದುಕೊಳ್ಳುವುದು ಮೊದಲಾದ ವಿಷಯಗಳ ಬಗ್ಗೆ ಅರಿವನ್ನು ಮೂಡಿಸಲಾಯಿತು. ರಾಷ್ಟ್ರಾದ್ಯಂತ ಸೆಪ್ಟೆಂಬರ್ 24ನ್ನು ರಾಷ್ಟ್ರೀಯ ಸೇವಾ ಯೋಜನಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ಸ್ವಾತಂತ್ರ್ಯದ ನಂತರದ ದಿನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಸೇವಾ ಬದ್ಧತೆಯನ್ನು ಮೂಡಿಸಲು ಮತ್ತು ಪರಿಪೂರ್ಣ ವ್ಯಕ್ತಿತ್ವ ವಿಕಸನದ ಮೂಲ ಉದ್ದೇಶದೊಂದಿಗೆ ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ ಎಂದು ಯುವ ಸ್ಪಂದನ ಘಟಕದ ಕಾರ್ಯದರ್ಶಿ ನಾಗರಾಜು ತಿಳಿಸಿದರು. ಅವರು BS ಚನ್ನಬಸಪ್ಪ ಪ್ರಥಮ ದರ್ಜೆ ಕಾಲೇಜು, ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಹಾಗೂ ಯುವ ಘಟಕ ಸ್ಪಂದನ ವತಿಯಿಂದ ಹಮ್ಮಿಕೊಂಡಿದ್ದ ಒಂದು ದಿನದ ಜೀವನ ಕೌಶಲ್ಯ ತರಬೇತಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕ ಸರ್ಕಾರ ಯುವ ಸ್ಪಂದನ ಕೇಂದ್ರ ಅಂತ ಎಲ್ಲ ರಾಜ್ಯದ ಎಲ್ಲ 30 ಜಿಲ್ಲೆಗಳಲ್ಲೂ ಓಪನ್ ಮಾಡಿದೆ. ಸೊ ಅದರಲ್ಲಿ ಏನು ಯೂತ್ಸಿಗೆ ಪ್ರಾಬ್ಲಮ್ಸ್ ಇದ್ದಾವೆ, ಯಾವ ರೀತಿ ಅಂದರೆ ಅವರು ತಮ್ಮದೇ ಆದಂಥ ಒಂದು ಚಟುವಟಿಕೆಯಲ್ಲಿ ಭಾಗಿಯಾಗಿರ್ತಾರೆ, ತೊ ಅವರು ಬದಲಾವಣೆಗಳನ್ನು ಕಾಣ್ತಾ ಇರ್ತಾರೆ. ಪ್ರತಿ ಏಜಲ್ಲೂ ಅವ್ರಿಗೆ ತನ್ನದೇ ಆದಂಥ ವ್ಯಕ್ತಿತ್ವ ಬೆಳವಣಿಗೆ ಆಗ್ತಾಯಿರುತ್ತೆ. ಸೊ ಅದನ್ನು ಅವರು ಹೇಗೆ ಧನಾತ್ಮಕವಾಗಿ ಅವರು ಬದಲಾವಣೆ ಮಾಡ್ಕೋಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಈ ಒಂದು ಯುವ ಸ್ಪಂದನ ಅಂತ ಕೇಂದ್ರ ಅಂತ ಓಪನ್ ಆಗಿದೆ. ಸೊ ಹಾಗೆ ಅದಕ್ಕೆ ಸಂಬಂಧಪಟ್ಟಂಗೆ ಅದು ಪೂರಕವಾಗಿ ಜೀವನ ಕೌಶಲ್ಯ ಅಂತ ಇದರ ಪ್ರಯುಕ್ತವಾಗಿ ಈ ಒಂದು ಲೈಫ್ ಸ್ಕಿಲ್
ಕಾರ್ಯಕ್ರಮವನ್ನು ನೀಡಲಿಕ್ಕೆ ನಮ್ಮ ಎಲ್ಲ ಹಲವಾರು ಅಧಿಕಾರಿಗಳು ಬಂದಿದ್ದಾರೆ. ಅದರ ಜೊತೆಗೆ ನಮ್ಮ ನಿಮಾನ್ಸಿಂದ ನಾಗರಾಜ್ ಸಹ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಇವತ್ತೇ ಮಾಡಬೇಕಂದ್ಬಿಟ್ಟು ನಮ್ಮ ನಿಮ್ಮ ಕಾಲೇಜಿನ ಎನ್ ಎಸ್ ಎಸ್ ಅಧಿಕಾರಿ ಆದಂತಹ ಅಣ್ಣೇಶ್ ಅವರು ಇವತ್ತು ಒಳ್ಳೆಯ ಕಾರ್ಯಕ್ರಮ, ಒಳ್ಳೆ ದಿವಸ, ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಮೊದಲಿಗೆ ಅವರಿಗೆ, ಯುವಕರು ಈ ಆಧುನಿಕ ಯುಗದಲ್ಲಿ ಅನೇಕ ದುಷ್ಟ ಚಟುವಟಿಕೆಗಳಿಗೆ ಭಾಗಿಯಾಗುತ್ತಿರುವುದು ವಿಷಾದನೀಯ. ಆದರೆ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಯುವಕರು ತೊಡಗಿಸಿಕೊಳ್ಳುವುದರಿಂದ ಯುವಶಕ್ತಿ ನಿರ್ಮಾಣ ಸಾಧ್ಯ ಎಂದು ಯುವ ಸ್ಪಂದನ ಕಾರ್ಯದರ್ಶಿ ನಾಗರಾಜು ತಿಳಿಸಿದರು. ತರಬೇತಿಯಲ್ಲಿ ಒತ್ತಡ ನಿರ್ವಹಣೆ, ಸ್ವಯಂ ಅರಿವು, ಸಂವಹನ, ತಾರ್ಕಿಕ ಆಲೋಚನೆ, ನಿರ್ಧಾರ ತೆಗೆದುಕೊಳ್ಳುವಿಕೆ, ಸೃಜನಶೀಲತೆ, ಸಂವೇಗಗಳು ಮೊದಲಾದ ಕೌಶಲ್ಯಗಳ ಬಗ್ಗೆ ಅರಿವನ್ನ ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ 700 ವಿದ್ಯಾರ್ಥಿಗಳು ಸೇರಿದಂತೆ ಕಾಲೇಜಿನ ಪ್ರಾಂಶುಪಾಲ ಎಂಎಚ್ ಬೇತೂರು ಮಠ, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸಾಕ್ಷಿ ನ್ಯೂಸ್, ದಾವಣಗೆರೆ. ಒಂದು ಪವರ್ಫುಲ್ ಸ್ಟೋರಿ ಸ್ಪೋರ್ಟ್ಸ್ ಇಂದು ಇಂಡಿಯಾದು ನಿನ್ನೆ ಏಷ್ಯಾ ಕಪ್ 2018 ಸೂಪರ್ ಫೋರ್ ಪಂದ್ಯದಲ್ಲಿ ಮೂರನೇ ಪಂದ್ಯದಲ್ಲಿ ಭಾರತ ಪಾಕಿಸ್ತಾನ ವಿರುದ್ಧ ಅದ್ಭುತವಾಗಿರ್ತಕ್ಕಂಥ 9 ವಿಕೆಟ್ಗಳ ರೋಚಕ ಜಯ ಸಾಧಿಸಿದ್ರಲ್ಲಿ ರೋಹಿತ್ ಶರ್ಮಾ ಮತ್ತು ಶಿಖರ್ ಧವನ್ ಶತಕದ ಜೊತೆ ಆಟ ಆಡಿದ್ರು. ಆ ಒಂದು ಪವರ್ ಒಂದು ಸ್ಟೋರಿ ಇದೆ, ಆ ಸ್ಟೋರಿ ಏನಂತ ನೋಡ್ಕೋಬಹುದು. ಏಷ್ಯಾ ಕಪ್ 2018 ಸೂಪರ್ ಫೋರ್ ಮೂರನೇ ಪಂದ್ಯದಲ್ಲಿ ಭಾರತ ತಂಡ ಬದ್ಧ ವೈರಿಯಾದ ಪಾಕಿಸ್ತಾನ ವಿರುದ್ಧ 9 ವಿಕೆಟ್ಗಳ ಭರ್ಜರಿ ಗೆಲುವು ಸಾಧಿಸಿದೆ. ರೋಹಿತ್ ಶರ್ಮಾ ಮತ್ತು ಶಿಖರ್ ಧವನ್ ಅವರ ಆಕರ್ಷಕ ಶತಕದಾಟ ಸಾಂಪ್ರದಾಯಿಕ ಎದುರಾಳಿ ವಿರುದ್ಧ ಜಯ ಸಾಧಿಸಲು ನೆರವಾಯಿತು. ಈ ಹಿಂದೆ ನಡೆದ ಮ್ಯಾಚ್ನಲ್ಲಿ ಭಾರತ ತಂಡವು ಪಾಕ್ ವಿರುದ್ಧ ಸುಲಭ ಗೆಲುವು ಸಾಧಿಸಿತ್ತು. ಅದೇ ರೀತಿ ನಿನ್ನೆ ನಡೆದ ಸೂಪರ್ ಫೋರ್ ಮೂರನೇ ಪಂದ್ಯದಲ್ಲಿ ಭಾರತ ತಂಡ ಮತ್ತೆ ಬದ್ಧ ವೈರಿಯಾದ ಪಾಕಿಸ್ತಾನ ವಿರುದ್ಧ 9 ವಿಕೆಟ್ಗಳ ಭರ್ಜರಿ ಗೆಲುವು ಸಾಧಿಸಿದೆ. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡ ಪಾಕಿಸ್ತಾನ ಶೋಯಬ್ ಮಲ್ಲಿಕ್ 78 ರನ್ ಮತ್ತು ನಾಯಕ ಸರ್ಫರಾಜ್ ಅಹಮದ್ ಅವರ 44 ರನ್ಗಳ ನೆರವಿನಿಂದ 50 ಓವರ್ ಮುಕ್ತಾಯಕ್ಕೆ 7 ವಿಕೆಟ್ ಕಳೆದುಕೊಂಡು 237 ರನ್ ಸೇರಿಸಿ ಭಾರತಕ್ಕೆ 238 ರನ್ಗಳ ಗುರಿ ನೀಡಿತ್ತು. ಈ ಗುರಿಯನ್ನು ಬೆನ್ನಟ್ಟಿದ ಭಾರತ ಆರಂಭಿಕ ಬ್ಯಾಟ್ಸ್ಮನ್ಗಳಾದ ಶಿಖರ್ ಧವನ್ 2 ಸಿಕ್ಸರ್, 16 ಬೌಂಡರಿ ಸೇರಿ ಒಟ್ಟು 114 ರನ್ಗಳನ್ನು ಬಾರಿಸಿದರು ಮತ್ತು ನಾಯಕ ರೋಹಿತ್ ಶರ್ಮಾ ಕೂಡ 4 ಸಿಕ್ಸರ್, 7 ಬೌಂಡರಿ ಸೇರಿ ಅಜಯ 111 ರನ್ಗಳನ್ನು ಕಲೆ ಹಾಕಿದರು. ಇವರಿಬ್ಬರ ಅಮೋಘ ಬ್ಯಾಟಿಂಗ್ ನೆರವಿನಿಂದ ಭಾರತ ಸರಣಿಯಲ್ಲಿ ಗೆಲುವಿನ ಲಯವನ್ನು ಮುಂದುವರಿಸಿಕೊಂಡು ಹೋಗುವುದರ ಜೊತೆಗೆ ಬದ್ಧ ಎದುರಾಳಿಯನ್ನು ಸೋಲಿಸಿದ ಖುಷಿಯಲ್ಲಿದೆ. ಇನ್ನು ಪಾಕ್ ಕೂಡ ಮುಂದಿನ ಪಂದ್ಯದಲ್ಲಿ ಸೇಡು ತೀರಿಸಿಕೊಳ್ಳುವ ಇರಾದೆಯಲ್ಲಿದೆ. ಆದ್ದರಿಂದ ರೋಚಕ ಪೈಪೋಟಿ ನಡೆಯುವ ಸಾಧ್ಯತೆ ಇದೆ. ಸ್ಪೋರ್ಟ್ಸ್ ಬ್ಯೂರೋ, ಸಾಕ್ಷಿ ಟಿವಿ. ಎಸ್ ಆಲ್ ರೈಟ್, ಇವತ್ತಿನ ಸಾಕ್ಷಿ ನ್ಯೂಸ್ ನಲ್ಲಿ ಬಹಳಷ್ಟು ಸುದ್ದಿಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಮೊದಲ ಸುದ್ದಿ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ರ ಕಾರು ಅಪಘಾತ ಸುದ್ದಿ, ಮತ್ತೆ ನಿನ್ನೆ ತಾನೇ ದುನಿಯಾ ವಿಜಯರವರು FIR ಆಗಿ ಅರೆಸ್ಟ್ ಆಗಿರ್ತಕ್ಕಂಥ ಸುದ್ದಿ, ಮತ್ತೆ ಇವತ್ತು ಪರಪ್ಪನಾಗ್ರಹಾರದಲ್ಲಿ ಇದ್ದಾರೆ. ಅವರ ಒಂದು ಟ್ರಯಲ್ ಬೇಲ್ಗೋಸ್ಕರ ವಿಚಾರಣೆ ಕೂಡ ನಡೀತಾ ಇದೆ ಈ ಹಂತದಲ್ಲಿ, ಅದೇನಾಗುತ್ತೆ ನೋಡೋಣ. ಅದಾದ್ಮೇಲೆ ಅದ್ರ ಜೊತೆಗೆ ಟೈರ್ ಸ್ಫೋಟಗೊಂಡು ದಾವಣಗೆರೆಯ NH4 ಅಲ್ಲಿ ಒಬ್ಬ ವಿದ್ಯಾರ್ಥಿ ಮೃತಪಟ್ಟರ ಘಟನೆಯನ್ನು ನಾನು ಕವರ್ ಮಾಡಿದ್ವಿ. ಹಾಗೆ NSS ದಿನವನ್ನು ಆಚರಿಸುವುದರ ಬಗ್ಗೆ ಕೂಡ ನಾವೊಂದು ಸುದ್ದಿನ ನೋಡಿದ್ವಿ. ಹಾಗೇನೆ ಏಷ್ಯಾ ಕಪ್ ಸೂಪರ್ ಫೋರ್ ಲೀಗ್ ಏನಿದೆ ಅದನ್ನು ಕೂಡ ನಾವೊಂದು ಸುದ್ದಿ ನೋಡ್ಕೊಂಡು ಬಂದ್ವಿ. ನೈಜ ಹಾಗೂ ನಿಖರವಾದ ಸುದ್ದಿಗಾಗಿ ನೋಡ್ತಾ ಇರಿ ಸಾಕ್ಷಿ ಟಿವಿ ಕನ್ನಡ. ಬದಲಾವಣೆಯತ್ತ ನಮ್ಮ ಚಿತ್ತ.